Dear students, so we were discussing about the DNA and the organisms and populations, the ecology, the unitary, the organisms and populations, the chapter number can be discussion. So even the organisms and populations, the chapter, especially we were discussing about that, abiotic factors and the biotic factors, there is an interaction between the abiotic and biotic factors. Next to that, the response related to the इंट्राक्शन आफ् एबयोटिक फैक्टर्स बयोटिक फैक्टर्स यहा रीतिया एबयोटिक फैक्टर्स रेस्पॉन्स चेंजी मारपाटन मी अब यहाँ जीवी अंत पर्टिक्युर जीवस्थ के अर्हत पड़कोते चेंजेस मॉडिफिकेशन कॉन्सेप्ट बैठे ना डिस्कशन सो इट इज अबाउट अर्ध पार्ट हाफ पार्ट आफ् दि चैप्टर इज ऑर्गेनिजम्स सो नेक्स्ट इन कॉन्सेप्ट चैप्टर ऑर्गेनिजम्स एंड पॉपुलेशन पॉपुलेशन कॉन्सेप्ट मुझे तक ओके सो पॉपुलेशन कॉन्सेप्ट बेतावर सो व्हाट इज मेंट बाय जनसंख्य अथवा जन जनसंख्य अथवा पर्टिक्युलर एरिया प्रमाण जनसंख्य पर्टिक्युलर स्पीशीस न प्रमाण संख्यन अनालिसिस पॉपुलेशन अनालिसिस ह्यूमन पॉपुलेशन सेंसस प्रोसेस अदे रीति एनिमल्स फर्दर आगे कौंटिंग सो अदेटेड सो इफ यू कम टू दैट पॉपुलेशन कॉन्सेप्ट बैठे ना हेतवरे सो व्हाट इज मेंट बाय पॉपुलेशन कॉन्सेप्ट ना हेतवरे डेफिनेशन कूड़ा इदे वन मार्क्स गे कॉमन आगि केळ्ता हेळ्तारे सो व्हाट इज मेंट बाय पॉपुलेशन अंत हेतवरे सो वन मार्क्स डेफिनेशन इट इज सेड टू बी इट इज ए नंबर ऑफ इंडिविजुअल्स इट इज ए नंबर ऑफ individuals okay so number of individuals of a species number of individuals or species is okay it is a number of individuals or species living in a specific geographical area and the delta of okay so this is about the definition of the population and the geography so what is the population definition the population is nothing but the number of individuals or species living in a specific geographical area in a particular period of time anta navu helabodu so idannu navu part of the population na antakadanna definition anta heltavi ondu particular jagadalli ondu staladalli particular species athva individuals galu so ee ondu specific geographic dalli vasistakkanta ondu particular time alli period of time alli ವಾಸ್ತಕ್ಕಂತ ನಾವು ಪಾಪ್ಯುಲೇಷನ್ ಅಂತ ಹೇಳ್ತಾ ಓಕೆ ಫಾರ್ ಎಕ್ಸಾಂಪಲ್ ಏನು ಎಲ್ಲಾ ನಾವು ಹೇಳ್ತಾರೆ ಏನಂದ್ರೆ ಈ ಒಂದು ತುಮಕೂರು ಅಂತ ತಗೊಂಡ ಸೊ ಈ ಒಂದು ತುಮಕೂರಲ್ಲಿ 2020 ರಿಂದ 2021 ಅದು ಒಂದು ಪರ್ಟಿಕ್ಯುಲರ್ ಟೈಮ್ ಆ ಒಂದು ಪರ್ಟಿಕ್ಯುಲರ್ ಟೈಮ್ ಅಲ್ಲಿ ಈ ಒಂದು ತುಮಕೂರು ಅಂತಕ್ಕಂತ ಒಂದು ಊರಿನಲ್ಲಿ ಎಷ್ಟು ಒಂದು ತುಮಕೂರದ ಒಂದು ಪರ್ಟಿಕ್ಯುಲರ್ ಸ್ಪೆಸಿಫಿಕ್ ಜಿಯೋಗ್ರಫಿಕಲ್ ಏರಿಯಾ 2020 ರಿಂದ 2021 ಅನ್ನೋದು ಒಂದು ಪೀರಿಯಡ್ ಆಫ್ ಟೈಮ್ 2020 ರಿಂದ 2021 ಏನೊಂದು ಟೈಮ್ ಅಲ್ಲಿ ತುಮಕೂರು ಅಂತಕ್ಕಂತ ಜಿಯೋಗ್ರಫಿ ಇದ್ರಲ್ಲಿ ಎಷ್ಟು ನಂಬರ್ ಆಫ್ ಇಂಡಿವಿಜುವಲ್ಸ್ ಅಥವಾ ನಂಬರ್ ಆಫ್ ಸ್ಪೀಶೀಸ್ ಗಳಿದಾವೆ ಸೊ ಅದನ್ನ ನಾವು ಪಾಪ್ಯುಲೇಷನ್ ಅನಾಲಿಸಿಸ್ ಮಾಡೋದನ್ನ ನಾವು ಪಾಪ್ಯುಲೇಷನ್ ಅಂತ ಕರೀತಾ ಓಕೆ ಜನಸಂಖ್ಯೆ ಅಂತ ಹೇಳ್ತೀವಿ ಯಾವ ಊರು ಅಂತ ಹೇಳ್ತಾರೆ ಆ ಒಂದು ಊರಿನಲ್ಲಿ 2020 ರಿಂದ 2021 ಒಳಗೆ ಇಷ್ಟು ಜನಸಂಖ್ಯೆ ಇದೆ ಇಷ್ಟು ಜನ ಸತ್ತಿದ್ದಾರೆ ಬರ್ತ್ ರೇಟ್ ಏನು ಇಷ್ಟು ಜನ ಡೆತ್ ರೇಟ್ ಇದೆ ಇಷ್ಟು ಜನ ಬರ್ತ್ ರೇಟ್ ಇದೆ ಸೊ ಅದನ್ನ ಅನಾಲಿಸಿಸ್ ಮಾಡೋದನ್ನ ನಾವು ಪಾಪ್ಯುಲೇಷನ್ ಅಂತ ಕರೀತಾ ಹೋಗ್ಬೋದು ಸೊ ಪಾಪ್ಯುಲೇಷನ್ ಅನ್ನ ಒನ್ ಮಾರ್ಕ್ಸ್ ಗೆ ಕಾಮನ್ ಆಗಿ ಡೆಫಿನಿಷನ್ ಹೇಳ್ತಾರೆ ಓಕೆ Define population as I said. So define as I said, it is the number of individuals or species living in a specific geographical area in a particular period of
ಟೈಮ್ ಅಂತ ನಾವು ಹೇಳ್ತಾ ಹೋಗ್ಬೋದು. ಸೊ ಇದನ್ನ ನಾವು ಪಾಪ್ಯುಲೇಷನ್ ಅಂತ ಕರಿತಾ ಹೋಗ್ತೀವಿ. ಬಟ್ ಈ ಒಂದು ಪಾಪ್ಯುಲೇಷನ್ ಅಂತದ್ದು ನಮ್ಮ ಒಂದು ಅರ್ಥ ಮೇಲೆ ಎಲ್ಲಾ ರೀತಿ ಅದು ಕೂಡ ಈಕ್ವಲ್ ಆಗಿ ಡಿಸ್ಟ್ರಿಬ್ಯೂಟ್ ಆಗಿರೋದಿಲ್ಲ. ಓಕೆ, ದ ಪಾಪ್ಯುಲೇಷನ್ ವಿಲ್ ಬಿ ವೇರಿಸ್ ವೇರಿಸ್ ಅಕಾರ್ಡಿಂಗ್ ಟು ದ ಅಕಾರ್ಡಿಂಗ್ ಟು ಪರ್ಟಿಕ್ಯುಲರ್ ಅಕಾರ್ಡಿಂಗ್ ಟು ಪರ್ಟಿಕ್ಯುಲರ್ ಕ್ಲೈಮ್ಯಾಟಿಕ್ ಕಂಡೀಷನ್ ಅಂತ ಹೇಳ್ಬೋದು. ಓಕೆ, ಸೊ ಒಂದೊಂದು ಕ್ಲೈಮ್ಯಾಟಿಕ್ ಕಂಡೀಷನ್ ಗೆ ಒಂದೊಂದು ರೀತಿಯಾದ ಪಾಪ್ಯುಲೇಷನ್ ನಾವು ನೋಡ್ತೀವಿ ಅಂತ ಹೇಳ್ತಾ ಹೋಗ್ಬೋದು. ಸೊ ಯಾವ ರೀತಿಯಾದ ಕ್ಲೈಮ್ಯಾಟಿಕ್ ಕಂಡೀಷನ್ ನಾವು ಮೇಜರ್ ಆಗಿ ನೋಡುವಂತದ್ದು ಅಂತ ಹೇಳಿದ್ರೆ ಡೆಸರ್ಟ್ ಇರ್ಬೋದು. ಓಕೆ, ಸೊ ಅಥವಾ ರೈನ್ ಫಾರೆಸ್ಟ್ ಇರ್ಬೋದು. ಓಕೆ, ಸೊ ಒಂದು ಡೆಸರ್ಟ್ ಅಂತೀವಿ ಅಥವಾ ರೈನ್ ಫಾರೆಸ್ಟ್ ಅಂತ ಹೇಳ್ತಾ ಹೋಗ್ತೀವಿ. ಪೋಲಾರ್ ರೀಜನ್ಸ್ ಇರ್ಬೋದು. ಸೊ ನಮ್ಮ ಒಂದು ಭೂಮಿ ಮೇಲೆ ಈ ಡಿಫ್ರೆಂಟ್ ಕೈಂಡ್ಸ್ ಆಫ್ ಕ್ಲೈಮ್ಯಾಟಿಕ್ ಕಂಡೀಷನ್ ಇರ್ತಕ್ಕಂಥ ಒಂದು ಜಿಯೋಗ್ರಫಿಕಲ್ ಏರಿಯಾಗಳು ಇದ್ದಾವೆ ಅಲ್ಲ. ಸೊ ಡೆಸರ್ಟ್ ವಾಟರ್ ನಾನು ಹೇಳಿದಂಗೆ ಡೆಸರ್ಟ್ ಇರ್ಬೋದು, ಬಯೋಮ್ಸ್ ಇರ್ಬೋದು, ಅಥವಾ ಫಾರೆಸ್ಟ್ ಇರ್ಬೋದು, ಅಥವಾ ಟಾಂಡ್ರಾ ರೀಜನ್ ಇರ್ಬೋದು. ಓಕೆ, ಸೊ ಎಲ್ಲಾ ರೀತಿಯಾದಂತಹ ಡಿಫ್ರೆಂಟ್ ಕ್ಲೈಮ್ಯಾಟಿಕ್ ಕಂಡೀಷನ್ಸ್ ನಮ್ಮ ಒಂದು ಅರ್ಥ ಇದೆ ಅಂತ ಹೇಳ್ಬೋದು. ಎಲ್ಲ ಬೋಲ್ ಅರ್ಥ ಕೂಡ ಒಂದೇ ರೀತಿಯಾದ ಕ್ಲೈಮ್ಯಾಟಿಕ್ ಕಂಡೀಷನ್ ಇಲ್ಲ. ಸೊ ಈ ರೀತಿಯಾದ ಡೆಸರ್ಟ್ ರೈನ್ ಫಾರೆಸ್ಟ್ ಪೋಲಾರ್ ರೀಜನ್ ಅಥವಾ ಟಾಂಡ್ರಾ ಅಂತ ಫರ್ದರ್ ಏನಾದ್ರು ರೀಜನ್ಸ್ ಇದೆ, ಆ ಎಲ್ಲಾ ರೀಜನ್ಸ್ ಕೂಡ ಅಷ್ಟೇ ಪಾಪ್ಯುಲೇಷನ್ ಮೇಲೆ ಅಪ್ಲಿಕಬಲ್ ಆಗುತ್ತೆ ಅಂತ ಹೇಳ್ತಾ ಹೋಗ್ಬೋದು. ಸೊ ಯಾವ ರೀತಿ ಕಾಮನ್ ಆಗಿ ನಮ್ಗೆ ಗೊತ್ತಿರೋಗೆ ಡೆಸರ್ಟ್ ನ ವಿಷಯಕ್ಕೆ ಬಂದ್ರೆ ಅಲ್ಲಿ ಮೇಜರ್ ಪಾಪ್ಯುಲೇಷನ್ ಇರಲ್ಲ, ಹೈಯರ್ ಲೆವೆಲ್ ಮ್ಯಾಕ್ಸಿಮಮ್ ಪಾಪ್ಯುಲೇಷನ್ ಇರೋದಿಲ್ಲ. ಯಾಕೆಂದ್ರೆ ಏಬಿಲಿಟಿ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ, ವಾಟರ್ ಇರ್ಬೋದು, ರೈನ್ಫಾಲ್ ಇರ್ಬೋದು, ಅಥವಾ ಸೊ ಟೆಂಪರೇಚರ್ ಇರ್ಬೋದು. ಸೊ ಆ ಒಂದು ಟೆಂಪರೇಚರ್ ಇರ್ಬೋದು ಅಥವಾ ವಾಟರ್ ಅವೈಲಬಿಲಿಟಿನೇ ತುಂಬಾ ಕಮ್ಮಿ ಇರುತ್ತೆ, ರೈನ್ಫಾಲ್ ಕೂಡ ತುಂಬಾನೇ ಕಮ್ಮಿ ಇರುತ್ತೆ. ಸಾಯಿಲ್ ಇದೆ ಅಂದ್ರೆ ಆ ಒಂದು ಸಾಯಿಲ್ ಅಲ್ಲಿ ಡೆಸರ್ಟ್ ತಕ್ಕಂಥ ಸಾಯಿಲ್ ಅಲ್ಲಿ ಯಾವುದೇ ರೀತಿಯಾದ ಫರ್ಟಿಲಿಟಿ ಲೆವೆಲ್ ಅನ್ನುವಂಥದ್ದು ಇರೋದಿಲ್ಲ. ಓಕೆ, ಸೊ ಆ ರೀತಿಯಾದ ಕಂಡೀಷನ್ ಇದ್ದಾಗ ಈ ಒಂದು ಡೆಸರ್ಟ್ ಅಲ್ಲಿ ಪಾಪ್ಯುಲೇಷನ್ ಆಗೋಕ್ಕೆ ಮ್ಯಾಕ್ಸಿಮಮ್ ಪಾಪ್ಯುಲೇಷನ್ ಇರೋದಿಲ್ಲ, ಮಿನಿಮಮ್ ಪಾಪ್ಯುಲೇಷನ್ ಅದು ಕೂಡ ಇಲ್ಲಿರುತ್ತೆ. ಇರಲ್ಲ ಅಂತ ಹೇಳಿ ಕಾಲ ಕೆಲವೊಂದು ಆ ಒಂದು ಪರ್ಟಿಕ್ಯುಲರ್ ಕ್ಲೈಮೇಟಿಕ್ ಕಂಡೀಷನ್ ಅಡ್ಜಸ್ಟ್ ಆಗಿ ಬರತಕ್ಕಂಥ ಆಗಿರೋಸ್ ಇರುತ್ತೆ. ಬಟ್ ಕಂಪೇರ್ ಟು ದಟ್ ರೈನ್ ಫಾರೆಸ್ಟ್ ಇರ್ಬೋದು ಅಥವಾ ನಮ್ಮ ಒಂದು ಪರ್ಟಿಕ್ಯುಲರ್ ಎಂಟಾರ್ ರೀಜನ್ ಇರ್ಬೋದು ಅಥವಾ ಟೆಂಪರೇಟ್ ಝೋನ್ ಇರ್ಬೋದು, ಸೊ ಇದಕ್ಕೆ ಕಂಪೇರ್ ಮಾಡಿದ್ರೆ ಡೆಸರ್ಟ್ ಅಲ್ಲಿ ತುಂಬಾ ಪಾಪ್ಯುಲೇಷನ್ ಕಮ್ಮಿ ಅಂತ ಹೇಳ್ತೀವಿ. ನೆಕ್ಸ್ಟ್ ದಟ್ ರೈನ್ ಫಾರೆಸ್ಟ್ ಅಲ್ಲೂ ಕೂಡ ಅಷ್ಟೇ. ಸೊ ಪ್ಲಾಂಟ್ಸ್ ಸ್ಪೀಸೀಸ್ ಜಾಸ್ತಿ ಇರುತ್ತೆ, ಅನಿಮಲ್ಸ್ ಕೂಡ ಇರುತ್ತೆ, ಬಟ್ ಅಲ್ಲಿ ಹ್ಯೂಮನ್ ಬೀಂಗ್ಸ್ ವಾಟ್ ಅವರ್ದಾಗ ಏನೊಂದು ಅವೈಲಬಿಲಿಟಿ ಅಥವಾ ಪಾಪ್ಯುಲೇಷನ್ ಹ್ಯೂಮನ್ ಪಾಪ್ಯುಲೇಷನ್ ಅಲ್ಲಿ ತುಂಬಾ ಕಮ್ಮಿ ಇರುತ್ತೆ ಅಂತ ಹೇಳ್ಬೋದು. ಯಾಕೆಂದ್ರೆ ಫ್ರೀಕ್ವೆಂಟ್ ಆಗಿ ರೈನ್ ಬರ್ತೀವಿ ಅಂತ ಟೆಂಪರೇಚರ್ ವೇರಿಯೇಷನ್ ಆಗುತ್ತೆ. ಆ ಒಂದು ಏಬಿಲಿಟಿ ಫ್ಯಾಕ್ಟರ್ ನಾವು ಅಡ್ಜಸ್ಟ್ ಮಾಡ್ಕೊಂಡು ಬದುಕ್ತಕ್ಕಂತ ಒಂದು ಏನೊಂದು ಇದೆ ಪ್ರೊಸೆಸ್ ಇದೆ ತುಂಬಾನೇ ಕಮ್ಮಿ ಪ್ರಮಾಣ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ಪೋಲಾರ್ ರೀಜನ್ ಕೂಡ ಅಷ್ಟೇ, ವೆರಿ ಮೈನಸ್ ಡಿಗ್ರಿ ಸೆಲ್ಸಿಯಸ್ ಇಂದ ಆ ಒಂದು ಏಬಿಲಿಟಿ ಫ್ಯಾಕ್ಟರ್ ಗೆ ಪ್ರಾಪರ್ ಆಗಿ ರೆಸ್ಪಾನ್ಸ್ ಮಾಡಿ ಎಲ್ಲಾ ರೀತಿಯ ಆಗಿದ ಭೂಮಿ ಇರ್ತಕ್ಕಂತ ಎಲ್ಲಾ ರೀತಿಯ ಜೀವಿಗಳು ಕೂಡ ಅಷ್ಟೇ ಅಲ್ಲಿ ಆ ಒಂದು ರೀಜನ್ ಅಲ್ಲಿ ಬದುಕಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಅದು ಕೂಡ ಅಷ್ಟೇ ಪಾಪ್ಯುಲೇಷನ್ ಕಮ್ಮಿ ಇರುತ್ತೆ ಅಂತ ಹೇಳ್ಬೋದು. ತಾಂಡ್ರದಲ್ಲಿ ಆಲ್ಮೋಸ್ಟ್ ಅಲ್ಲಿ ಈಕ್ವಲ್ ಆಗಿ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಸೊ ಈ ರೀತಿಯಾಗಿ ಒಂದೊಂದು ಕ್ಲೈಮ್ಯಾಟಿಕ್ ಕಂಡೀಷನ್ ಅಲ್ಲೂ ಕೂಡ ಅಷ್ಟೇ ವಾಟ್ ಅವರ್ ವೇರಿಯೇಷನ್ ಇರುತ್ತೆ. ಈ ಒಂದು ಪಾಪ್ಯುಲೇಷನ್ ಇರೋದು ಎಲ್ಲ ಕಡೆ ಅಷ್ಟೇ ಈಸಿಯಾಗಿ ಈಕ್ವಲ್ ಆಗಿ ಡಿಸ್ಟ್ರಿಬ್ಯೂಟ್ ಆಗಿರುತ್ತೆ. ಅಲ್ಲ ಪರ್ಟಿಕ್ಯುಲರ್ ಏರಿಯಾದಲ್ಲಿ ಯಾವ ರೀತಿ ಆಲ್ಗಾರಿದಮ್ಸು ಏನನ್ನ ಅಡಾಪ್ಟ್ ಮಾಡ್ಕೊಂಡೆ ಅಥವಾ ರೆಸ್ಪಾನ್ಸ್ ಅನ್ನು ತೋರಿಸ್ಕೊಂಡು ಬದುಕುವಂತ ಚಾನ್ಸ್ ಇರುತ್ತೆ. ಆ ರೀತಿ ಆಲ್ಗಾರಿದಮ್ಸ್ ಮಾತ್ರ ಆ ಒಂದು ಪರ್ಟಿಕ್ಯುಲರ್ ಕ್ಲೈಮೇಟಿಕ್ ಕಂಡೀಷನ್ ಅಂತ ಅರ್ಥ ರೀಜನ್ ಅಲ್ಲಿ ಬದುಕುತ್ತೆ. ಮಿಕ್ಕಿರೋಂಥವ್ರು ಅವ್ರಿಗೆ ಎಲ್ಲಿ ಅವೈಲಬಿಲಿಟಿ ಇರುತ್ತೆ ಅಥವಾ ಎಲ್ಲಿ ಏಬಿಲಿಟಿ ಫ್ಯಾಕ್ಟರ್ಸ್ ಅವರು ಬದುಕಲಿಕ್ಕೆ ಸಾಧ್ಯ ಆಗ್ತಕ್ಕಂಥ ಏಬಿಲಿಟಿ ಫ್ಯಾಕ್ಟರ್ಸ್ ಇರುತ್ತೋ ಆ ಕಡೆ ಮೂವ್ಮೆಂಟ್ ಅನ್ನ ಮೈಗ್ರೇಟ್ ಆಗಿ ಬದುಕುತ್ತೆ ಅಂತ ಹೇಳ್ಬೋದು. ಸೊ ಈ ರೀತಿಯಾಗಿ ಪಾಪ್ಯುಲೇಷನ್ ಅನ್ನೋದು, ಸೊ ವಾಟ್ ಎವರ್ ದಟ್ ವೇರಿಯೇಷನ್ ಇದೆ ಅಕಾರ್ಡಿಂಗ್ ಟು ಕ್ಲೈಮೇಟಿಕ್ ಕಂಡೀಷನ್ ಈ ಒಂದು ಪಾಪ್ಯುಲೇಷನ್ ಒಂದೇ ರೀತಿ ಆಗಿಲ್ಲ, ವೇರಿಯೇಷನ್ ಆಗುತ್ತೆ ಅಂತ ನಾವು ಹೇಳ್ತಾ ಹೋಗ್ಬೋದು. ಸೊ ನೆಕ್ಸ್ಟ್ ಒಂದು ಕಾನ್ಸೆಪ್ಟ್ ಬಗ್ಗೆ ಹೇಳಿದ್ರೆ, ಸೊ ದೇರ್ ಇಸ್ ಎ ಕಾನ್ಸೆಪ್ಟ್ ಇಸ್ ಅಂದ್ರೆ ಎಕಾಲಜಿಕಲ್ ನಿಶ್ ಅಂತ ಕರೀತಾರೆ. ಸೊ ಇಟ್ ಇಸ್ ಎ ಒನ್ ಮಸ್ಟ್ ಕಾಮನ್ ಆಗಿ ಹೇಳ್ತಾ ಹೋಗ್ತಾರೆ ಇದು ಕೂಡ ಅಷ್ಟೇ ಎಕಾಲಜಿಕಲ್ ನಿಶ್ ಅಂತ ಹೇಳ್ಬೋದು. ಓಕೆ, ಎಕಾಲಜಿಕಲ್ ನಿಶೆ ಅಂತ ನಿಶ್ ಅಂತ ಹೇಳ್ತಾ ಹೋಗ್ತೀವಿ. ವಾಟ್ ಇಸ್ ಮೀನ್ ಬೈ ಎಕಾಲಜಿಕಲ್ ನಿಶ್ ಅಂತ ಹೇಳ್ತಾರೆ, ಸಾರಿ ಐ ಆಮ್ ಸಾರಿ, ಎಕಾಲಜಿಕಲ್ ನಿಶ್ ಅಂತ ಹೇಳ್ತಾ ಹೋಗ್ತೀವಿ. ವಾಟ್ ಇಟ್ ಮೀನ್ಸ್ ದಟ್ ಈ ಒಂದು ಎಕಾಲಜಿಕಲ್ ನಿಶ್ ಅಂದ್ರೆ ಏನು ಅಂತ ನಾವು ಹೇಳ್ತಾರೆ. ಸೊ ಇಟ್ ಈಸ್ ಅ ಪ್ಲೇಸ್, ಇಟ್ ಈಸ್ ಎ ಕೈಂಡ್ ಆಫ್ ಪ್ಲೇಸ್ ವೇ ಪ್ಲೇಸ್ ವೇ ಸ್ಪೀಶೀಸ್, ಓಕೆ, ಪರ್ಟಿಕ್ಯುಲರ್ ಸ್ಪೀಶೀಸ್ ಇಂಟ್ರಾಕ್ಟ್ ವಿತ್ ದಿ ಎಕೋಸಿಸ್ಟಮ್. Species and population, population interact with ecosystem together ಅಂತ ನಾವು ಹೇಳ್ತಾ ಹೋಗ್ಬೋದು.
So what is meant by ecological condition territory? It is a kind of place where the species and population interact with the ecosystem. On the particular area that the species of the population ecosystem interact with the region and ecological niche and ecological niche and karita. Okay, so what is meant by ecological niche? It is a place where the species and population interact with ecosystem. Ecosystem is nothing but the ecosystem and abiotic factors and so abiotic factors interaction and one particular specialty place the species population is now ecological on the particular area now ecological niche in any better. So yellow there Belgumatakon. So Belgumatakan the one particular place. Even the place and the species for the population, no, even the regional itakanta one do, even available itakanta, the abiotic factors in the day, interaction at the Buddha is there. So, if the area in our support be scientifically on the area and on the particular area and the whole ecological niche and the character of. Okay, so this is about that a kind of the population at the now. Hey, so idrina mundakke innondu concept enu adikkondaru population alle. So first one innondu sub concept nanu nortakkuvi. It is said to be a population attribute and that's it. Okay, population attributes and the LW. So what is meant by population attributes and the LW? What it means and the LW? So now we have population and the particular geography and the particular time and the history of the Praman of the species is the presence of the population and the LW. So what is meant by population attribute and the LW? It is said to be a group of organisms, one the organisms of the group and the LW. Okay, so one particular organism and the particular organism so on the place that is the group of organisms. Okay, so group of organisms living in a well defined geographical area. Geographical area, okay, which interact together, okay. So which interact together or sharing of same. Okay, or similar, sharing of similar resources. Okay, sharing of similar resources and potentially interbreed, it forms population and the eight. Okay, it is a very well operated definition. The meaning and the artha population attribute and the artha and the elta. Okay, so then I'll explain what I have. One the group of organisms, one the gumpe, so well defined geographical area. Okay, so on the particular geographical area, then one the jivita on the gumpo on the Badakarate, Yava Rika Badakarate, they are interacting together and sharing the similar resources and potential interbreed to form the population and the health of both. Just on the example, I will tell you the particular area, even the area that the human beings matra in. Okay, so human beings is there. Adu jothe kelavu selected plants kalu idare. Okay, flowering plants irbodu athwa adhe rithiyagi kelavu small species idare, reptiles kalu idare. Okay na, so yenandu othikata irbodu athwa snakes irbodu athwa ಎಷ್ಟೋ ರೀತಿಯಾದ ಬಟರ್ಫ್ಲೈಸ್ ಗಳಿದಾವೆ, ಎಷ್ಟೋ ರೀತಿಯಾದ ಬರ್ಡ್ಸ್ ಗಳಿದಾವೆ. ಒಂದು ಪರ್ಟಿಕ್ಯುಲರ್ ಏರಿಯಾದಲ್ಲಿ, ಜಸ್ಟ್ ಒಂದು ಜಿಯೋಗ್ರಫಿ ಇರೋ ಒಂದು ಪರ್ಟಿಕ್ಯುಲರ್ ಏರಿಯಾದಲ್ಲಿ ಈ ಒಂದು ಪರ್ಟಿಕ್ಯುಲರ್ದಲ್ಲಿ ಹ್ಯೂಮನ್ ಬೀಂಗ್ಸ್, ಪ್ಲಾಂಟ್ಸ್, ಫ್ಲವರಿಂಗ್ ಪ್ಲಾಂಟ್ಸ್ ಅಥವಾ ಜಿಮ್ನೋಸ್ಪರ್ಮ್ಸ್ ಇರ್ಬೋದು, ಆಂಜಿಯೋಸ್ಪರ್ಮ್ಸ್ ಇರ್ಬೋದು, ಫಂಗಸ್ ಇರ್ಬೋದು, ಮೈಕ್ರೋಬ್ಸ್ ಇರ್ಬೋದು, ಬರ್ಡ್ಸ್ ಇರ್ಬೋದು, ಬಟರ್ಫ್ಲೈಸ್ ಇರ್ಬೋದು,
ಇಷ್ಟು ರೀತಿಯಾದ ಗ್ರೂಪ್ ಆಫ್ ಡಿಫ್ರೆಂಟ್ ಟೈಪ್ಸ್ ಆಫ್ ಆರ್ಗನಿಸಮ್ಸ್ ಪರ್ಟಿಕ್ಯುಲರ್ ಜಿಯೋಗ್ರಫಿಕಲ್ ಏರಿಯಾದಲ್ಲಿ ಬದುಕ್ತಾ ಇದೆ. ಈ ಒಂದು ಪರ್ಟಿಕ್ಯುಲರ್ ಜಿಯೋಗ್ರಫಿಕಲ್ ಏರಿಯಾ ಬದುಕ್ತಾ ಇದೆ ಅಂದ್ರೆ ದೇ ಆರ್ ಶೇರಿಂಗ್ ಆರ್ ಟುಗೆದರ್ ಜೊತೆಗೆ ಬದುಕ್ತಾ ಇದೆ, ಶೇರಿಂಗ್ ದ ಸಿಮಿಲರ್ ರಿಸೋರ್ಸ್. ಈ ಒಂದು ಪರ್ಟಿಕ್ಯುಲರ್ ಏರಿಯಾದಲ್ಲಿ ಎಷ್ಟೊಂದು ರಿಸೋರ್ಸಸ್, ವಾಟರ್ ಕಂಟೆಂಟ್ ಇರ್ಬೋದು, ಸನ್ಲೈಟ್ ಇರ್ಬೋದು, ಏರ್ ಇರ್ಬೋದು, ಸಾಯಿಲ್ ಇರ್ಬೋದು, ಯಾವ ರೀತಿಯ ರಿಸೋರ್ಸಸ್ ಸಿಮಿಲರ್ ರಿಸೋರ್ಸಸ್ ಏನಿದೆ ಆ ಒಂದು ಸಿಗ್ತಾ ಇರ್ತಕ್ಕಂಥ ಸಿಮಿಲರ್ ರಿಸೋರ್ಸಸ್ ನೇ ಒಂದೊಂದು ಗ್ರೂಪ್ ಆಫ್ ಆರ್ಗನೈಸೇಷನ್ಸ್ ಕೂಡ ಅಷ್ಟೇ ಶೇರ್ ಮಾಡ್ಕೊಳ್ತಾ ಇದ್ದಾರೆ. ಅದ್ರ ಜೊತೆಗೆ ದೇ ಆರ್ ಪೊಟೆನ್ಶಿಯಲ್ ಇಂಟರ್ಬ್ರೀಡ್. ಕೆಲವೊಂದು ಸ್ಪೀಸಿಯಲ್ಲಿ ಪೊಟೆನ್ಶಿಯಲ್ ತನ್ನದೇ ತನ್ನ ಬ್ರೀಡಿಂಗ್ ಅಥವಾ ರಿಪ್ರೊಡಕ್ಷನ್ ಮಾಡ್ಕೊಂಡು ಒಂದು ಪಾಪ್ಯುಲೇಷನ್ ಅನ್ನ ಫಾರ್ಮ್ ಮಾಡ್ಕೊಂಡು ಬದುಕ್ತಾ ಇದ್ದಾರೆ ಅಂತ ನಾವು ಹೇಳ್ತಾ ಹೋಗ್ಬೋದು. ಹೇಳ್ತೀವಲ್ಲ ಒಂದು ಜಿಯೋಗ್ರಫಿಕಲ್ ಏನಂತ ತಗೊಂಡ್ರೆ, ಸೊ ಈಗ ಒಂದು ಜಾಗ ಒಂದು ಪ್ಲಾಂಟ್ಸ್ ತಗೊಂಡ್ರೆ, ಪ್ಲಾಂಟ್ಸ್ ತಗೊಂಡ್ರೆ ಒಂದೇ ರೀತಿಯಾದ ಪ್ಲಾಂಟ್ಸ್ ಇಲ್ಲ, ದಾಸವಾಳ ಗಿಡ ಇದೆ, ಗುಲಾಬಿ ಗಿಡಗಳಿರುತ್ತೆ, ಓಕೆ ಗ್ರಾಸಸ್ ಇರುತ್ತೆ, ಸೊ ಕಾಂಗ್ರೆಸ್ ಏನಂದು ಅಥವಾ ಏನಂದು ಪಾರ್ಟೇನಿಯಂ ಗಿಡ ಏನಿದೆ ಅದೆಲ್ಲ ರೀತಿಯಲ್ಲಿದೆ. ಅನ್ವಾಂಟೆಡ್ ವೀಡ್ಸ್ ಕೂಡ ಅಷ್ಟೇ, ವಾಂಟೆಡ್ ವೀಡ್ಸ್ ಕೂಡ ಇದೆ. ಈ ಕಡೆ ಜೋಳನ ಬೆಳೀತಾ ಹೋಗ್ತಾರೆ, ಓಕೆ. ಸೊ ಒಂದೇ ಜಿಯೋಗ್ರಫಿಕಲ್ ಏರಿಯಾ, ಬಟ್ ಡಿಫ್ರೆಂಟ್ ಡಿಫ್ರೆಂಟ್ ಸ್ಪೀಶೀಸ್ ಗಳು ಬದುಕ್ತಾ ಇದಾವೆ. ಅವರು ಬದುಕಲಿಕ್ಕೆ ಈ ಒಂದು ಪರ್ಟಿಕ್ಯುಲರ್ ಜಿಯೋಗ್ರಫಿಕದಲ್ಲಿ ಯಾವ ರೀತಿಯಾದ ಏಬಿಲಿಟಿ ಫ್ಯಾಕ್ಟರ್ ಅಥವಾ ರಿಸೋರ್ಸಸ್ ಅವೈಲಬಿಲಿಟಿ ಇದೆ ಅದನ್ನೇ ಕನ್ಸ್ಯೂಮ್ ಮಾಡಿ ಬರುತ್ತಾ ಇದೆ, ಬೇರೆ ಯಾವುದೇ ರೀತಿಯಾಗಿಲ್ಲ ಅಂತ ಹೇಳ್ಬೋದು. ಸೊ ಒಂದಕ್ಕೊಂದು ಇಂಟರಾಕ್ಷನ್ ಆಗಿ ಬದುಕ್ತಿಕ್ಕಂಥ ಒಂದು ಪ್ರೋಸೆಸ್ ನಾವು ಪಾಪ್ಯುಲೇಷನ್ ಆಟ್ರಿಬ್ಯೂಟ್ಸ್ ಅಂತ ಹೇಳ್ತಾ ಹೋಗ್ಬೋದು. ಸೊ ಈ ಎಕ್ಸಾಂಪಲ್ ನಾನು ಹೇಳ್ತಾರೆ, ಸೊ ನಾನು ಅವಾಗ ಹೇಳಿದಾಗ ಪಾಪ್ಯುಲೇಷನ್ಗೆ ಒಂದು ಪರ್ಟಿಕ್ಯುಲರ್ ಏರಿಯಾದಲ್ಲಿ ಯಾವ ರೀತಿಯಾಗಿದೆ ಅಂತ ಹೇಳ್ತಾರೆ. ಸೊ ರಾಟ್ಸ್, ಓಕೆ, ಈ ಒಂದು ಎಕ್ಸಾಂಪಲ್ ನಾನು ಹೇಳ್ತಾರೆ. ಸೊ ಒಂದು ಪರ್ಟಿಕ್ಯುಲರ್ ಏರಿಯಾದಲ್ಲಿ rats are abundant in the dwelling age, okay, rats are abundant in dwelling, okay. So bhoomi olagade ondu yenanna jagana maakondi dwelling nature alli dwell maadi bhoomi akondi ee ondu rats galu baduthidare ante helbodu particular area galane adu jothege. So some kind of trees, okay, trees of the ಕೆಲವೊಂದು ಫಾರೆಸ್ಟ್ ಅಲ್ಲಿ ಸಿಗ್ತಕ್ಕಂಥ ಒಂದು ಟ್ರೀಸ್ ಗಳಿರ್ಬೋದು ಅಥವಾ ಸೊ ಆ ಫ್ಲವರಿಂಗ್ ಪ್ಲಾಂಟ್ಸ್ ಗಳಿರ್ಬೋದು, ಫ್ಲವರಿಂಗ್ ಪ್ಲಾಂಟ್ಸ್ ಗಳು, ಈ ಒಂದು ಟ್ರೀಸ್ ಇರ್ಬೋದು ಅಥವಾ ಫ್ಲವರಿಂಗ್ ಪ್ಲಾಂಟ್ಸ್ ಇರ್ಬೋದು, ವಾಟ್ ಎವರ್ ಈ ಒಂದು ಅಪ್ಪ ಲೇಯರ್ ಆಫ್ ದಿ ಅರ್ಥ ಮೇಲೆ ಇದಾವೆ ಅಂತ ಹೇಳ್ಬೋದು. ಸೊ ಅದೇ ರೀತಿಯಾಗಿ ಬ್ಯಾಕ್ಟೀರಿಯಾಗಳು ಕೂಡ ಇದಾವೆ, ಎಷ್ಟೋ ರೀತಿಯಾದ ಒಂದು ಈ ಒಂದು ಪರ್ಟಿಕ್ಯುಲರ್ ರೀಜನ್ ಬ್ಯಾಕ್ಟೀರಿಯಾಗಳ ಅವೈಲಬಿಲಿಟಿ ಅಥವಾ ಮೈಕ್ರೋಬ್ಸ್ ಅವಶ್ಯಕತೆ ಅವೈಲಬಿಲಿಟಿ ಇರುತ್ತೆ ಅಂತ ಹೇಳ್ಬೋದು. ಸೊ ಅದೇ ರೀತಿಯಾಗಿ ಒಂದು ಪಾಂಡ್ ಅಂತ ಬಂದ್ರೆ ಲೋಟಸ್ ಇನ್ ದ ಪಾಂಡ್, ಯಾರೋ ಒಂದು ಜಿಯೋಗ್ರಫಿ ಏರಿಯಾದಲ್ಲಿ ಪಾಂಡ್ ಇದೆ ಅಂದ್ರೆ ಅಲ್ಲಿ ಲೋಟಸ್ ಗಳು ಬರ್ತಾರೆ. ಸೊ ಒಂದೊಂದು ಕೂಡ ಒಂದೊಂದು ಡಿಫ್ರೆನ್ಸಿಯೇಷನ್ ಆಫ್ ದಿ ಡಿಫ್ರೆಂಟ್ ಕೈಂಡ್ಸ್ ಆಫ್ ದಿ ಆರ್ಗನಿಸಮ್ ಅಂತ ಹೇಳ್ಬೋದು. ಬ್ಯಾಕ್ಟೀರಿಯಾ ಅನ್ನೋದು ಮೈಕ್ರೋಬ್, ಅದು ಕೂಡ ಇಲ್ಲಿದೆ. ಲೋಟಸ್ ಅನ್ನೋದೊಂದು ಪಾಂಡ್ ಇದೆ, ಅಕ್ವಾಟಿಕ್ ಪ್ಲಾಂಟ್, ಅದು ಕೂಡ ಒಂದು ಪರ್ಟಿಕ್ಯುಲರ್ ಜಿಯೋಗ್ರಫಿಕಲ್ ಏರಿಯಾದಲ್ಲಿ ಇದೆ. ಟ್ರೀಸ್ ಗಳು ಭೂಮಿಯ ಮೇಲ್ಗಡೆ ಬೆಳೆಯುವಂತದ್ದು ಅದು ಕೂಡ ಇದೆ. ರಾಟ್ಸ್ ಅಂಶಕ್ಕೆ ಬಂದ್ರೆ ದೇ ಆರ್ ಡ್ವೆಲಿಂಗ್, ಏನೊಂದು ಭೂಮಿ ಒಳಗೆ ತುತನ ಕೊಡ್ತಿ ಅಥವಾ ಆ ಒಂದು ಭೂಮಿ ಒಳಗಡೆ ಬರ್ತಿರ್ತಕ್ಕಂತ ಒಂದು ಕೊರತು ಬದುಕ್ತಕ್ಕಂಥ ಒಂದು ಪ್ರಾಣಿಗಳಂತ ಹೇಳ್ಬೋದು. ಸೊ ಎಲ್ಲಾ ರೀತಿಯ ಒಂದು ಡಿಫ್ರೆಂಟ್ ಟೈಪ್ ಆಫ್ ಸ್ಪೀಸ್ ಕೂಡ ಅಷ್ಟೇ, ಒಂದೇ ಒಂದು ಜಿಯೋಗ್ರಫಿಕಲ್ಲಿ ಏನಾದ್ರೂ ಬದುಕ್ತಕ್ಕಂಥ ಕೆಪಾಸಿಟಿ ಇದೆ, ಇರ್ತಕ್ಕಂಥ ರಿಸೋರ್ಸಸ್ ನ ಶೇರ್ ಮಾಡ್ಕೊಂಡು ಬದುಕುತ್ತೆ ಅಂತ ಹೇಳ್ಬೋದು. ಸೊ ಇದನ್ನೇ ನಾವು ಪಾಪ್ಯುಲೇಷನ್ ಆಟ್ರಿಬ್ಯೂಟ್ ಅಂತ ಹೇಳ್ತಾ ಹೋಗ್ತೀವಿ. ಸೊ ಈ ಒಂದು ಆಟ್ರಿಬ್ಯೂಟ್ ನ ಬಗ್ಗೆ ನಾವು ತಿಳ್ಕೊಳ್ತಾ ಹೋದ್ರೆ, ಸೊ ಇಟ್ ಇನ್ಕ್ಲೂಡ್ಸ್ ಸಮ್ ಕೈಂಡ್ ಆಫ್ ದಿ ಮೇಜರ್ ಥಿಂಗ್ಸ್, ಮೇಜರ್ ಪಾಯಿಂಟ್ಸ್ ನಾವು ಇದು ಇನ್ಕ್ಲೂಡ್ ಆಗಿದೆ ಅಂತ ನಾವು ಹೇಳ್ತಾ ಹೋಗ್ಬೋದು. ಸೊ ಯಾವ ರೀತಿಯ ಒಂದು ಮೇಜರ್ ಪಾಯಿಂಟ್ಸ್ ಈ ಒಂದು ಪಾಪ್ಯುಲೇಷನ್ ಆಟ್ರಿಬ್ಯೂಟ್ ಅಲ್ಲಿ ಇನ್ಕ್ಲೂಡ್ ಆಗಿರುತ್ತೆ ಅಂತ ಹೇಳ್ತಾ ಹೋದ್ರೆ, ದ ಪಾಪ್ಯುಲೇಷನ್ ಆಟ್ರಿಬ್ಯೂಟ್ ಡಿಫ್ರೆಂಟ್ ಕೈಂಡ್ಸ್ ಆಫ್ ದಿ ಪ್ರೋಸೆಸ್ ಅಥವಾ ಪಾಯಿಂಟ್ಸ್ ಅಥವಾ ಪಾಯಿಂಟ್ಸ್ ಇನ್ಕ್ಲೂಡ್ ಆಗಿರುತ್ತೆ ಅಂತ ಹೇಳ್ಬೋದು. ವಿಚ್ ಕೈಂಡ್ ಆಫ್ ದಿ ಪಾಯಿಂಟ್ಸ್ ಆರ್ ಇನ್ಕ್ಲೂಡ್ ಅಂತ ಹೇಳ್ತಾರೆ. ಸೊ ವಾಟ್ ಎವರ್ ದ ಪಾಪ್ಯುಲೇಷನ್ ಆಟ್ರಿಬ್ಯೂಟ್ ಆಡಿಂಗ್ ದಿ ಮೇಜರ್ಲಿ ಸೆಕ್ಸ್ ರೇಷಿಯೋ ಅನ್ನೋ ಒಂದು ಪರ್ಟಿಕ್ಯುಲರ್ ಪಾಪ್ಯುಲೇಷನ್ ಆಟ್ರಿಬ್ಯೂಟ್ ಅಂದ್ರೆ ಹೇಳಿದಾಗ ಆಗಿನ ಒಂದು ಪರ್ಟಿಕ್ಯುಲರ್ ಏರಿಯಾದಲ್ಲಿ ಆಗಿನ ಬದುಕಂತದ್ದು. ಈ ಒಂದು ಪಾಪ್ಯುಲೇಷನ್ ಆಟ್ರಿಬ್ಯೂಟ್ ಅಲ್ಲಿ ಸೆಕ್ಸ್ ರೇಷಿಯೋ ಅನ್ನ ನಾವು ನೋಡ್ತಾ ಹೋಗ್ತೀವಿ. ಇಟ್ ಮೀನ್ಸ್ ದಟ್ ಒಂದು ಪಾಪ್ಯುಲೇಷನ್ ಆಟ್ರಿಬ್ಯೂಟ್ ಇದೆ ಒಂದು ಪರ್ಟಿಕ್ಯುಲರ್ ಏರಿಯಾದಲ್ಲಿ, ಜಿಯೋಗ್ರಫಿಕಲ್ ಏರಿಯಾದಲ್ಲಿ ಅದನ್ನು ಬದುಕ್ತಿದ್ದಾವೆ ಅಂತ ಹೇಳ್ತಾರೆ. ಸೆಕ್ಸ್ ರೇಷಿಯೋ ಹೇಳಿರುತ್ತೆ ಮೇಲ್ಸ್ ಇಷ್ಟು ಫಿಮೇಲ್ಸ್ ಇಷ್ಟು ಅಥವಾ ಸೊ ನ್ಯೂಟ್ರಲ್ ಆಗಿರ್ತಕ್ಕಂಥ ಈ ರೀತಿಯಾದ ಆರ್ಗನಿಸಮ್ಸ್ ಇದೆ ಅಂತ ಹೇಳ್ಬೋದು. ಅದು ಕೂಡ ಒಂದು ಪಾಪ್ಯುಲೇಷನ್ ಆಟ್ರಿಬ್ಯೂಟ್ ನಾವು ತಿಳ್ಕೊಳ್ತಾ ಹೋಗ್ತೀವಿ. ದ ಪಾಪ್ಯುಲೇಷನ್ ಅಟ್ ಎನಿ ಗಿವನ್ ಟೈಮ್ ಕಂಪೋಸ್ಡ್ ಟು ಇಂಡಿವಿಜುವಲ್ಸ್ ಆಫ್ ದಿ ಡಿಫ್ರೆಂಟ್ ಏಜಸ್. ಸೊ ಈ ಒಂದು ಸಿಕ್ಸ್ ರಿಲೇಷನ್ ನೋಡ್ತಾ ಹೋಗ್ತೀವಿ, ಡಿಫ್ರೆಂಟ್ ಏಜೆಡ್ ಪಾಪ್ಯುಲೇಷನ್ ಅನ್ನು ನೋಡ್ತಾ ಹೋಗ್ತೀವಿ. ಒಂದು ಏರಿಯಾದಲ್ಲಿ ಏನೊಂದು ಪೀಪಲ್ಸ್ ಇದೆ ಅಂದ್ರೆ ಸೇಮ್ ಏಜ್ ಪೀಪಲ್ಸ್ ಇರೋದಿಲ್ಲ. 30 ವರ್ಷ ಇರ್ತಾರೆ, 18 ವರ್ಷ ಇರ್ತಾರೆ, 5 ವರ್ಷದ ಮಕ್ಕಳು ಇರ್ತಾರೆ, 60 ವರ್ಷದ ಮಕ್ಕಳು, ಏನೊಂದು ವಯಸ್ಸಾಗಿರ್ತಕ್ಕಂಥ ವಯಸ್ಕರು ಕೂಡ ಅಲ್ಲಿ ಇರ್ತಾ ಹೋಗ್ತಾರೆ. ಓಕೆ, ಸೊ ಡಿಫ್ರೆಂಟ್ ಏಜ್. ಸೊ ಸೆಕ್ರೇಷನ್ ಕೂಡ ಇರುತ್ತೆ, ಮೇಲ್ಸ್ ಇಷ್ಟು ಫಿಮೇಲ್ಸ್ ಇಷ್ಟು ಅಂತ ಇರುತ್ತೆ, ಅಥವಾ ಡಿಫ್ರೆಂಟ್ ಏಜ್ ಆಫ್ ಪೀಪಲ್ಸ್ ಕೂಡ ಅಲ್ಲಿ ಇರ್ತಾರೆ ಅಂತ ಹೇಳ್ತಾ ಹೌದು. ಸೊ ಈ ಒಂದು ಪ್ರೋಸೆಸ್ ಏನಂತ ಹೇಳ್ತಾರೆ, ಈ ಒಂದು ಪಾಪ್ಯುಲೇಷನ್ ಆಟ್ರಿಬ್ಯೂಟ್ ಅನ್ನೋದು ಇಟ್ ಇನ್ಕ್ಲೂಡ್ಸ್ ಮೇಜರ್ಲಿ
ಪಾಪ್ಯುಲೇಷನ್ ಸೈಜ್ ಒಂದು ಪಾಪ್ಯುಲೇಷನ್ ಆಟ್ರಿಬ್ಯೂಟ್ ಅನ್ನ ಅನಾಲಿಸಿಸ್ ಮಾಡಿದ್ರೆ ಅದ್ರ ಬಗ್ಗೆ ತಿಳ್ಕೊಳ್ತೀನಿ ಅಂದ್ರೆ ಯಾವ ರೀತಿಯಾದ ಒಂದು ಪಾಪ್ಯುಲೇಷನ್ ಆಟ್ರಿಬ್ಯೂಟ್ಸ್ ಅಲ್ಲಿ ಅಂತಕ್ಕಂಥ ಕಾನ್ಸೆಪ್ಟ್ ಅಲ್ಲಿ ಯಾವ್ದ್ರ ಬಗ್ಗೆ ಏನೆಲ್ಲ ನಾನು ತಿಳ್ಕೊಳ್ತೀನಿ ಅಂದ್ರೆ ಒಂದು ಪರ್ಟಿಕ್ಯುಲರ್ ಏರಿಯಾದಲ್ಲಿ ಇರ್ತಕ್ಕಂಥ ಒಂದು ಪರ್ಟಿಕ್ಯುಲರ್ ಸ್ಪೀಷೀಸ್ ಸೆಪರೇಷನ್ ಬಗ್ಗೆ ತಿಳ್ಕೊಳ್ತೀನಿ ಡಿಫ್ರೆಂಟ್ ಏಜಸ್ ಆಫ್ ದಿ ಸೇಮ್ ಸ್ಪೀಷೀಸ್ ಅಥವಾ ಡಿಫ್ರೆಂಟ್ ಸ್ಪೀಷೀಸ್ ಇರ್ಬೋದು ಡಿಫ್ರೆಂಟ್ ಕೈಂಡ್ ಆಫ್ ಏಜಸ್ ನಾವು ತಿಳ್ಕೊಳ್ತೀವಿ ಯಾವ ವಯಸ್ಸಿನ ಆರ್ಗಾನಿಸಮ್ಸ್ ಒಂದು ಪರ್ಟಿಕ್ಯುಲರ್ ಏರಿಯಾದಲ್ಲಿ ಬರುತ್ತಿದೆ ಅನ್ನೋದನ್ನು ತಿಳ್ಕೊಳ್ತೀನಿ ಅದ್ರ ಜೊತೆಗೆ ಪಾಪ್ಯುಲೇಷನ್ ಸೈಜ್ ಈ ಒಂದು ಪರ್ಟಿಕ್ಯುಲರ್ ಸ್ಪೀಷೀಸ್ ಹ್ಯೂಮನ್ ಬೀಯಿಂಗ್ಸ್ ಈ ಒಂದು ಏರಿಯಾದಲ್ಲಿ ಎಷ್ಟು ಜನ ಇದಾವೆ ರಾಟ್ಸ್ ಎಷ್ಟು ಇದಾವೆ ಸೊ ಬೇರೆ ರೀತಿಯಾದ ಲಿಜರ್ಡ್ ಎಷ್ಟು ಇದಾವೆ ಅದನ್ನ ಪಾಪ್ಯುಲೇಷನ್ ಸೈಜ್ ಅನ್ನ ನಾವು ಪಾಪ್ಯುಲೇಷನ್ ಆಟ್ರಿಬ್ಯೂಟ್ಸ್ ಅಲ್ಲಿ ತಿಳ್ಕೊಳ್ತಾ ಹೋಗ್ತೀವಿ ಅದ್ರ ಜೊತೆಗೆ ಪಾಪ್ಯುಲೇಷನ್ ಡೆನ್ಸಿಟಿ ಬಗ್ಗೆ ನಾನು ತಿಳ್ಕೊಳ್ತೀನಿ ಪಾಪ್ಯುಲೇಷನ್ ಡೆನ್ಸಿಟಿ ಈ ಒಂದು ಪರ್ಟಿಕ್ಯುಲರ್ ಏರಿಯಾದಲ್ಲಿ ಡೆನ್ಸಿಟಿ ಅಂತ ಹೇಳ್ತಾರೆ ಒಂದು ಕಿಲೋಮೀಟರ್ ಒಳಗಡೆ ಎಷ್ಟೊಂದು ಪಾಪ್ಯುಲೇಷನ್ ಇದೆ ಎರಡು ಕಿಲೋಮೀಟರ್ ಒಂದು ವಿಸ್ತೀರ್ಣದಲ್ಲಿ ಎಷ್ಟು ರೀತಿಯಾದ ಒಂದು ಆರ್ಗಾನಿಸಮ್ ಜನಸಂಖ್ಯೆ ಇದೆ ಯಾವ್ದಾದ್ರೂ ಹ್ಯೂಮನ್ ಬೀಂಗ್ಸ್ ಬರುತ್ತಾ ಬೇರೆ ರೀತಿಯಲ್ಲಿ ಆರ್ಗಾನಿಸಮ್ ಎಷ್ಟು ಒಂದು ಜನಸಂಖ್ಯೆ ಇದೆ ಅದನ್ನ ಪಾಪ್ಯುಲೇಷನ್ ಡೆನ್ಸಿಟಿ ಅಂತ ಹೇಳ್ತಾ ಹೋಗ್ಬೋದು ನೆಕ್ಸ್ಟ್ ದಟ್ ನ್ಯಾಟಾಲಿಟಿ ಅಂಡ್ ಮಾರ್ಟಾಲಿಟಿ ಅಂತ ಹೇಳ್ತೀವಿ ನ್ಯಾಟಾಲಿಟಿ ಅಂಡ್ ಮಾರ್ಟಾಲಿಟಿ ಅಂತ ಹೇಳ್ತೀವಿ ಎಷ್ಟು ಒಂದು ಅನಿಮಲ್ಸ್ ಗಳು ಸತ್ತಿದವೆ ಸಾರಿ ಬದುಕಿದ ಹುಟ್ಟಿದವೆ ನ್ಯಾಟಾಲಿಟಿ ಅಂತ ಹೇಳ್ಬೋದು ಎಷ್ಟು ರೀತಿಯಾದ ಒಂದು ಅನಿಮಲ್ಸ್ ಸಾವನ್ನಪ್ಪಿದವೆ ಮರಣ ಹೊಂದಿದ್ದೇವೆ ಅದನ್ನ ನಾವು ಮಾರ್ಟಾಲಿಟಿ ಅಂತ ಹೇಳ್ತಾ ಹೋಗ್ತೀವಿ ಇದ್ರ ಬಗ್ಗೆ ನಾವು ಪಾಪ್ಯುಲೇಷನ್ ಆಟ್ರಿಬ್ಯೂಟ್ ಅಲ್ಲಿ ನಾವು ತಿಳ್ಕೊಳ್ತೀವಿ ಅಂತ ಹೇಳ್ತಾ ಓಕೆ ಸೊ ನೆಕ್ಸ್ಟ್ ಇಲ್ಲೇ ಅದನ್ನೆಲ್ಲ ಒನ್ ಬೈ ಒನ್ ನಾವು ತಿಳ್ಕೊಂಡೋಣ ಪಾಪ್ಯುಲೇಷನ್ ಡೆನ್ಸಿಟಿ ಅಂದ್ರೆ ಏನು ವಾಟ್ ಈಸ್ ಮೆಂಟ್ ಬೈ ಪಾಪ್ಯುಲೇಷನ್ ಡೆನ್ಸಿಟಿ ಅಂತ ನಾವು ತಿಳ್ಕೊಳ್ತಾ ಹೋಗೋಣ ಸೊ ಪಾಪ್ಯುಲೇಷನ್ ಡೆನ್ಸಿಟಿ ಅಂದ್ರೆ ಏನು ಅಂತ ಹೇಳ್ತಾ ಹೋದ್ರೆ ಇಟ್ ಈಸ್ ಸೆಡ್ ಟು ಬಿ ಎ ಸೈಜ್ ಆಫ್ ಪಾಪ್ಯುಲೇಷನ್ ಇನ್ ನೇಚರ್ ಸೈಜ್ ಆಫ್ ಪಾಪ್ಯುಲೇಷನ್ ಇನ್ ಸೈಜ್ ಆಫ್ ಪಾಪ್ಯುಲೇಷನ್ ಇನ್ ನೇಚರ್ at particular time ಒಂದು ಪರ್ಟಿಕ್ಯುಲರ್ ಟೈಮ್ ಅಲ್ಲಿ ಒಂದು ಪಾಪ್ಯುಲೇಷನ್ ಸೈಜ್ ಎಷ್ಟು ಇದೆ ಅದನ್ನ ನಾವು ಪಾಪ್ಯುಲೇಷನ್ ಡೆನ್ಸಿಟಿ ಅಂತ ನಾವು ಕರೀತಾ ಹೋಗ್ತೀವಿ ಸೊ ಎಲ್ಲಾ ರೀತಿಯಾದ ಕಾನ್ಸೆಪ್ಟ್ ಕೂಡ ನಾವು ತಿಳ್ಕೊಳ್ತಾ ಹೋಗ್ತೀವಿ ಸೊ ಈ ಒಂದು ಪ್ರೋಸೆಸ್ ನಾವು ಹೇಳ್ತಾ ಇದ್ರೆ ಸೊ ಆಕ್ಚುಯಲ್ ಕೌಂಟಿಂಗ್ ಒಂದು ಪಾಪ್ಯುಲೇಷನ್ ಡೆನ್ಸಿಟಿ ತಿಳ್ಕೊಳ್ಬೇಕು ಅಥವಾ ಪಾಪ್ಯುಲೇಷನ್ ಆಟ್ರಿಬ್ಯೂಟ್ ತಿಳ್ಕೊಬೇಕು ಅಂದ್ರೆ ಒಂದೊಂದು ಆರ್ಗಾನಿಸಮ್ಸ್ ನಾವು ಕೌಂಟ್ ಮಾಡಿ ಏನೊಂದು ತಿಳ್ಕೊಳ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ ಸೊ ಯಾವ ರೀತಿಯಾಗಿ ಅಂತ ಹೇಳ್ತಾರೆ ಜಸ್ಟ್ ಒಂದು ಎಕ್ಸಾಂಪಲ್ ನಾನು ಹೇಳ್ತಾ ಹೋಗ್ತೀನಿ ಫಾರ್ ಎಕ್ಸಾಂಪಲ್ ಯಾರೋ ಒಂದು ಮೀನನ್ನ ಇಟ್ಟಿದ್ದಕ್ಕೆ ಫಿಶಸ್ ಆರ್ ಕಾಟ್ ಇನ್ ಎ ಪಾಂಡ್ ಓಕೆ ಸೊ ಸಿ ಅಥವಾ ಪಾಂಡ್ ಓಕೆನಾ ಸೊ ಸಿ ಆರ್ ರಿವರ್ ಅಂತ ಹೇಳ್ತೀವಿ ಪಾಂಡ್ ಅಷ್ಟೊಂದು ಫಿಶಸ್ ಸಿಗಲ್ಲ ಸೊ ಒಂದು ನೀರಲ್ಲಿ ಏನ ನದಿಲೋ ಅಥವಾ ಏನು ಸಮುದ್ರ ಇದ್ದಲ್ಲೋ ಒಂದು ರೀತಿಯಲ್ಲಿ ಒಂದು ಫಿಶಸ್ ನಾನು ಫಸ್ಟ್ ಹಿಡಿದಿ ಇಡ್ಬಿಟ್ಟು ಸೊ ವಾಟರ್ ಅಪ್ರಾಕ್ಸಿಮೇಟ್ ಆಗಿ ಕೌಂಟ್ ಮಾಡಿ ಟ್ರಾಪಡ್ ಅಂತ ಹೇಳ್ಬೋದು ಆ ಒಂದು ಅಪ್ರಾಕ್ಸಿಮೇಟ್ ಆಗಿ ಕೌಂಟ್ ಮಾಡಿದಾಗ ಆಕ್ಚುಯಲ್ ಕೌಂಟಿಂಗ್ ಗೆ ಬೇಕಾಗಿಲ್ಲ ಅಪ್ರಾಕ್ಸಿಮೇಟ್ ಆಗಿ ಕೌಂಟ್ ಮಾಡಿದಾಗ ಸೊ ಒಂದು ದಿನ ಒಂದು 3,000 ಮೀನ್ಸ್ ಇತ್ತು ಅಂದ್ರೆ ನೆಕ್ಸ್ಟ್ ಡೇ ಕೂಡ ಅಷ್ಟೇ ಆ ಒಂದು 3,000 ಆಸುಪಾಸಿನ ಓಕೆ 3,000 800 ಇರ್ಬೋದು ಸೊ ಆ ರೀತಿ ಒಂದು ಅಪ್ರಾಕ್ಸಿಮೇಟ್ ಆಗಿ ಒಂದು ಪರ್ಟಿಕ್ಯುಲರ್ ಏರಿಯಾದಲ್ಲಿ ಇಷ್ಟು ಒಂದು ಫಿಶಸ್ ಇದೆ ಅಂತ ನಾನು ಅನಾಲಿಸಿಸ್ ನ ಮಾಡಬಹುದು ಸೊ ಆ ರೀತಿ ಒಂದು ಅನಾಲಿಸಿಸ್ ಮಾಡೋದ್ರಿಂದ ಪಾಪ್ಯುಲೇಷನ್ ಡೆನ್ಸಿಟಿ ಅಂತ ಕರಿತಾ ಹೋಗ್ತೀವಿ ಸೊ ಇನ್ನೊಂದು ಏನಂತಾರೆ ಸೊ ವಾಟ್ ಆರ್ ದೇನೊಂದು ಟೈಗರ್ ಸೆನ್ಸಸ್ ಅಥವಾ ಯಾವ್ದೋ ರೀತಿಯ ಎಲಿಫೆಂಟ್ ಸೆನ್ಸಸ್ ನ ಮಾಡ್ತಾ ಹೋಗ್ತಾರೆ ಅವಾಗ ಸೊ ಆ ರೀತಿಯಾದ ಒಂದು ಸೆನ್ಸಸ್ ನ ಮಾಡಿದಾಗ ಸೊ ಒಂದೊಂದು ಪರ್ಟಿಕ್ಯುಲರ್ ಟೈಗರ್ ಅಥವಾ ಒಂದೊಂದು ಪರ್ಟಿಕ್ಯುಲರ್ ಎಲಿಫೆಂಟ್ ನ ಅವರು ಕೌಂಟ್ ಹುಡಿಕೊಂಡು ಹೋಗಿ ಕೌಂಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ ಅದ್ರ ಬದಲು ಏನ್ ಮಾಡ್ತಾರೆ ಅಂತ ಹೇಳ್ತಾರೆ ಸೊ ಯಾರು ಬರ್ತಾರೆ ಅದರೊಂದು ಫೀಟ್ ಇದೆ ಪಗ್ ಮಾರ್ಕ್ ಅಂತ ಇದೆ ಓಕೆ ಸೊ ಪಗ್ ಮಾರ್ಕಿಂಗ್ ಅಂತ ಹೇಳ್ಬೋದು ಪಗ್ ಮಾರ್ಕಿಂಗ್ ಅಂತ ಹೇಳ್ತೀವಿ ಸೊ ಈ ಒಂದು ಪಗ್ಮಾರ್ಕಿಂಗ್ ತನ್ನ ಒಂದು ಕಾಲಿನ ಒಂದು ಅಚ್ಚು ಓಕೆ ಬೆರಡ್ ಅಚ್ಚು ಅಂತ ಹೆಂಗ್ ಕರಿತೀವಿ ಅಥವಾ ಕಾಲಿನ ಒಂದು ಫುಟ್ ಪ್ರಿಂಟ್ ಅಂತ ಹೆಂಗ್ ಕರಿತೀವಿ ಓಕೆ ಸೊ ಆ ಒಂದು ಫುಟ್ ಪ್ರಿಂಟ್ ಏನಂತ ಒಂದೊಂದು ಆರ್ಗನೈಸ್ ಕೂಡ ಒಂದು ಮೇಲ್ಸ್ ಅಲ್ಲಿ ಮತ್ತೆ ಫೀಮೇಲ್ಸ್ ಅಲ್ಲಿ ಒಂದೊಂದು ಆರ್ಗನೈಸ್ ಕೂಡ ಅಷ್ಟೇ ಸಂಬಾಟ್ ಆಫ್ ಚೇಂಜಸ್ ಇರುತ್ತೆ ಬಟ್ ಎಕ್ಸ್ಪರ್ಟೈಸ್ ಮಾತ್ರ ಅದನ್ನ ಕಂಡುಹಿಡಿಯಲಿಕ್ಕೆ ಆಗುತ್ತೆ ಸೊ ಈ ರೀತಿಯಾದ ಒಂದು ಪರ್ಟಿಕ್ಯುಲರ್ ಫಾರೆಸ್ಟ್ ಏರಿಯಾದಲ್ಲಿ ಯಾವ ರೀತಿಯಾದ ಪಗ್ ಮಾರ್ಕಿಂಗ್ ಇದೆ ಅಥವಾ ಫುಟ್ ಪ್ರಿಂಟ್ ಇದೆ ಸೊ ಆ ಒಂದು ಅನಾಲಿಸಿಸ್ ಮೇಲೆ ಸೊ ಇಷ್ಟೇ ಒಂದು ಜೀವಿ ಈ ಒಂದು ವಯಸ್ಸಿನ ಜೀವಿನೇ ಈ ಒಂದು ಮೇಲ್ ಅಥವಾ ಫಿಮೇಲ್ ಇದೆ ಅಂತ ಅವರು ಐಡೆಂಟಿಫಿಕೇಶನ್ ಮಾಡ್ತಾರೆ ಆ ರೀತಿಯಾದ ಒಂದು ಕಾನ್ಸೆಪ್ಟ್ ಕೂಡ ಇದೆ ಸೊ ನೆಕ್ಸ್ಟ್ ದಟ್ ಫೀಕಲ್ ಪೆಲೆಟ್ಸ್ ಅಥವಾ ಫೀಕಲ್ ಪೆಲೆಟ್ಸ್ ನ ಒಂದು ಸ್ಯಾಂಪಲ್ ಅಂತ ಹೇಳ್ಬೋದು ಎಕ್ಸೈಟ್ರಿ ಒಂದು ಫೀಕೈ
ಪೆಲೆಟ್ಸ್ ಏನಿದೆ ಅಥವಾ ಫೀಕಲ್ ಮ್ಯಾಟರ್ ಏನಿದೆ ಆ ಒಂದು ಪರ್ಟಿಕ್ಯುಲರ್ ಎಷ್ಟು ಒಂದು ಪ್ರಮಾಣದ ಫೀಕಲ್ ಮ್ಯಾಟರ್ ಸಿಗುತ್ತೆ ಅದನ್ನ ಅನಾಲಿಸಿಸ್ ಮಾಡಿ ಈ ಒಂದು ಪರ್ಟಿಕ್ಯುಲರ್ ಜಿಯೋಗ್ರಫಿಯಲ್ಲಿ ಎಷ್ಟು ಒಂದು ಪ್ರಮಾಣವಾದ ಒಂದು ಪಾಪ್ಯುಲೇಷನ್ ಡೆನ್ಸಿಟಿ ಆಫ್ ದಿ ಪರ್ಟಿಕ್ಯುಲರ್ ಆರ್ಗಾನಿಸಮ್ಸ್ ಇದೆ ಅಂತ ಅನಾಲಿಸಿಸ್ ನ ಮಾಡ್ತಾರೆ. ಸೊ ಇದೆಲ್ಲದಕ್ಕೂ ಅಷ್ಟೇ ಪಾಪ್ಯುಲೇಷನ್ ಆಟ್ರಿಬ್ಯೂಟ್ ಅಲ್ಲಿ ನಾವು ತಿಳ್ಕೊಳ್ತೀವಿ ಅಂತ ಹೇಳ್ತಾ ಅಪ್ರಾಕ್ಸಿಮೇಟ್ ಕೂಡ ನಾವು ಕೌಂಟಿಂಗ್ ಮಾಡಬಹುದು ಅಂತ ಹೇಳ್ಬೋದು. ಸೊ ಏನು ಬೇಡ, ಈಗ ಒಂದು ಪ್ರೆಸೆಂಟ್ ಏನಿದೆ ಅಂದ್ರೆ COVID-19 ಇದೆ. ಸೊ COVID-19 ಇದ್ರಿಂದ ಒಬ್ಬೊಬ್ರಿಗೆ ಟೆಸ್ಟ್ ಮಾಡಿ ಸೊ ಒಂದು ಪರ್ಟಿಕ್ಯುಲರ್ ಏರಿಯಾದಲ್ಲಿ ಟೆಸ್ಟ್ ಮಾಡಬಹುದು, ಒಬ್ಬೊಬ್ಬರಿಗೆ ಟೆಸ್ಟ್ ಮಾಡಬಹುದು, ಒಂದು ಪರ್ಟಿಕ್ಯುಲರ್ ಏರಿಯಾದಲ್ಲಿ ಅನಾಲಿಸಿಸ್ ನ ಮಾಡಿ ಸೊ ಇಷ್ಟು ಒಂದು ಜನಕ್ಕೆ 100 ಜನಕ್ಕೆ 8 100ರಲ್ಲಿ 8 ಜನಕ್ಕೆ ಕೋವಿಡ್ ಅಫೆಕ್ಟ್ ಆಗಿದೆ ಅಪ್ರಾಕ್ಸಿಮೇಟ್ ಆಗಿ, ಅಥವಾ 100ರಲ್ಲಿ 30 ಜನಕ್ಕೆ ಕೋವಿಡ್ ಅಫೆಕ್ಟ್ ಆಗಿದೆ ಆ ರೀತಿ ಅನಾಲಿಸಿಸ್ ಮಾಡ್ತಾರೆ. ಆಕ್ಚುಯಲ್ ಕೌಂಟಿಂಗ್ ನಂಬರ್ ಅಲ್ಲ, ಅಪ್ರಾಕ್ಸಿಮೇಟ್ ಆಗಿ ಮಾಡ್ತಾರಲ್ಲ. ಸೊ ಅದೇ ರೀತಿ ನೇಚರ್ ಒಂದು ಪರ್ಟಿಕ್ಯುಲರ್ ಏರಿಯಾದಲ್ಲಿ ಎಲ್ಲಾ ಒಂದು ಫಿಶಸ್ ನ ಇಳಿಸ್ಕೊಂಡು ಕೂತ್ಕೊಳ್ಬಹುದು. ಒಂದು ಸಾರಿ ಟ್ರ್ಯಾಪ್ ಮಾಡಿದಾಗ ಎಷ್ಟೊಂದು ಫಿಶ್ ಸಿಗುತ್ತೆ ಅದು ಅಪ್ರಾಕ್ಸಿಮೇಟ್, ಅದಕ್ಕಿಂತ ಒಂದು ಸ್ವಲ್ಪ 200 300 ವೇರಿಯೇಷನ್ ಅದೇ ಆ ಒಂದು ಪರ್ಟಿಕ್ಯುಲರ್ ಏರಿಯಾದಲ್ಲಿ ಇಷ್ಟು ಒಂದು ಸ್ಪೀಶೀಸ್ ಗಳ ಸಂಖ್ಯೆ ಇದೆ ಅಂತ ನಾವು ಅನಾಲಿಸಿಸ್ ನ ಮಾಡ್ತಾ ಹೋಗ್ತೀವಿ. ದಿಸ್ ಇಸ್ ಅಬೌಟ್ ದ ಪಾಪ್ಯುಲೇಷನ್ ಆಟ್ರಿಬ್ಯೂಟ್ ಅಂತ ನಾವು ಹೇಳ್ತಾ ಹೋಗ್ತೀವಿ.